ದುರ್ಯೋಧನನ ಕೊನೆಯ ಮುರಿಯುವುದಾಗಿ ಭೀಮ ಶಪಥ ಮಾಡುತ್ತಾನೆ. ದ್ರೌಪದಿ ಹಿಂದಿನ ಜನ್ಮದಲ್ಲಿ ಶಿವನನ್ನು ಕುರಿತು ತಪಸ್ಸು ಮಾಡಿ ಐದು ಗುಣಗಳಿರುವ ಗಂಡನನ್ನು ಕೊಡಬೇಕೆಂದು ಕೇಳುತ್ತಾಳೆ. ಆಗ ಶಿವ, ಐದು ಗುಣಗಳು ಒಬ್ಬನಲ್ಲಿ ಸಿಗುವುದಿಲ್ಲ, ಮುಂದಿನ ಜನ್ಮದಲ್ಲಿ ನಿನ್ನ ಇಷ್ಟಾರ್ಥ ಈಡೇರುತ್ತದೆ ಎಂದು ಹೇಳಿರುತ್ತಾನೆ. ಅದರ ಫಲವಾಗಿ ಪಾಂಡವರ ಹೆಂಡತಿಯಾಗುತ್ತಾಳೆ. ದ್ರೌಪದಿಯ ಇತರ ಹೆಸರುಗಳು ಅವಳ ಗುಣವನ್ನೇ ಹೋಲುತ್ತವೆ. ದ್ರೌಪದಿ ಧ್ರುವದ ರಾಜನ ಮಗಳು, ಪಾಂಚಾಲಿ ಪಾಂಚಾಲ ರಾಜ್ಯದ ರಾಜಕುಮಾರಿ, ಯಜ್ಞಸೈನಿ ಯಜ್ಞನದ ಬೆಂಕಿಯಿಂದ ಜನಿಸಿದವಳು, ಸೈನಂದ್ರಿ ಪರಿಣಿತ ಸೇವಕಿ, ನಿತ್ಯಾನುವಾಣಿ ಎಂದೆಂದೂ ವಯಸ್ಸಾಗದಂತಹ ಶಕ್ತಿಯನ್ನು ಹೊಂದಿದವಳು, ಮಾನಿನಿ ಹೂಮಾಲೆ ಕಟ್ಟುವವಳು, ಕೃಷ್ಣೆ ಅವಳ ಕಪ್ಪು ಮೈ ಬಣ್ಣದ ಸಂಕೇತ. ಇವು ಅವಳ ಗುಣಗಳು. ಸ್ವರ್ಗಕ್ಕೆ ಹೋಗುವ ದಾರಿಯಲ್ಲಿ ಸುಮೇರು ಪರ್ವತವನ್ನು ದಾಟುವಾಗ ದ್ರೌಪದಿ ಮರಣ ಹೊಂದುತ್ತಾಳೆ. ಆಗ ಭೀಮ ಏಕೆ ಎಂದು ಯುಧಿಷ್ಠಿರನಲ್ಲಿ ಕೇಳಿದಾಗ ಇವಳು ಅರ್ಜುನನ ಮೇಲೆ ಅತಿಯಾದ ಪ್ರೀತಿಯನ್ನು ತೋರಿಸಿ ನಮ್ಮೆಲ್ಲರ ಪ್ರೀತಿಗೆ ಮೋಸ ಮಾಡಿದ್ದರಿಂದ ಅವಳು ಸ್ವರ್ಗವನ್ನು ತಲುಪಲಾಗಲಿಲ್ಲ ಎಂಬುದಾಗಿ ಯುಧಿಷ್ಠಿರನು ಹೇಳುತ್ತಾನೆ. ಮಕ್ಕಳೇ, ದ್ರೌಪದಿಯ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ನೀಡಿದ್ದೇನೆ. ಉಳಿದ ಪಾತ್ರಗಳ